ಹೌದು, ಕನ್ಫ್ಯೂಷನ್ ಅಲ್ಲೇ ಮೂವಿ ನೋಡ್ತಾ ಇರೋದು. ಇವರು ದಿಯಾನಾ ಅಥವಾ ಹೀರೋನಾ, ಫುಲ್ ಕನ್ಫ್ಯೂಷನ್ ಅಲ್ಲಿ ಹಂಗೆ ತಗೊಂಡು ಹೋಗಿದ್ದಾರೆ. ಅದು ಮಾತ್ರ ತುಂಬಾ ಕ್ಯೂರಿಯಾಸಿಟಿ ಮೂಡಿಸಿದ್ದಾರೆ, ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಥ್ಯಾಂಕ್ ಯು. ಅದ್ ಆ ಸೀನ್ ನೋಡೋಕೆ ಅನ್ಸುತ್ತೆ ನಮಗೆ ಇದು ಮೊದಲ ಪ್ರಯತ್ನದಲ್ಲಿ ಇವರು ಗೆದ್ಬಿಟ್ಟಿದ್ದಾರೆ ಅಂತ. ಥ್ಯಾಂಕ್ ಯು, ಥ್ಯಾಂಕ್ ಯು. ನಿಜವಾಗ್ಲು ಮತ್ತೆ ನೀವು ಹೇಳಿದ್ರಿ ಮೆಲ್ಲು ಸಿರೆ ಸಾಂಗ್ ಕೂಡ ಅಷ್ಟೇ, ನಾವು ರಾಜ್ಕುಮಾರ್ ಹಾಗೆ ಲೀಲಾವತಿ ಅವರ ಆ ಸಿನಿಮಾದಲ್ಲಿ ನೋಡಿದ್ದು, ಮತ್ತೆ ಅದಕ್ಕೆ ಒಂದು ಹೊಸ ಟಚ್ ಕೊಟ್ಟಿದ್ದಾರೆ. ನೀವು ಅದರಲ್ಲಿ ಪಾರ್ಟ್ ಆಗಿದ್ರೆ ಅಥವಾ ಶೂಟ್ ಆದಾಗ ಹೋಗಿದ್ರ? ನಾನು ಹೋಗಿದ್ದೆ, ಮೇಡಮ್ ಇರ್ಲಿಲ್ಲ, ಅವ್ರು ಶೂಟ್ ಅಲ್ಲಿ ಇದ್ರು. ಓಕೆ, ಸೊ ನಾನು ಹೋಗಿದ್ದೆ, ಅದೊಂಥರ ಎಕ್ಸ್ಪೀರಿಯನ್ಸ್. ಸೊ ಅದು ಭೂಷಣ್ ಅದು ಕಾಡಲ್ಲೇ ಮಾಡಿದ್ದು ಅಥವಾ ಅದಕ್ಕೆ ಸಪರೇಟ್ ಆಗಿ ಸೆಟ್ ಹಾಕಿದ್ರು? ಸೆಟ್ ಹಾಕಿದ್ರು, ಕಾಡಲ್ಲೇ ಸೆಟ್ ಹಾಕಿದ್ರು. ಅದನ್ನ ಭೂಷಣ್ ಮಾಸ್ಟ್ರು ಕೊರಿಯೋಗ್ರಫಿ ಮಾಡಿದ್ದು. ಮತ್ತೆ ಅದು ಯಾವ ಸಾಂಗ್ ಅಂತ ಎಲ್ರಿಗೂ ಗೊತ್ತು, ಘಂಟಸಾಲ ಅವ್ರ ಮ್ಯೂಸಿಕ್ ಅಲ್ಲಿ ರಾಜ್ಕುಮಾರ್ ಸರ್ರು ಲೀಲಾವತಿ ಮೇಡಮ್ ಅವ್ರು ಕಾಣಿಸ್ಕೊಂಡಿರೋಂತ ಒಂದು ಸಾಂಗ್, ಅದನ್ನ ಆ ಸಾಂಗ್ ಮಾತ್ರ ತಗೊಂಡಿದ್ದೀವಿ, ಪಿಕ್ಚರೈಸೇಷನ್ ಬೇರೆ ಮಾಡಿದೀವಿ. ಸಾರಿ ರೇಷ್ಮಾ ನಾಣಯ್ಯ ಅವರು ಅದಕ್ಕೆ ಏನು ಖರ್ಚು ಮಾಡದೆ ಅವ್ರ ಅಡುಗೆ ಮನೆಯಿಂದನೇ ಹೋಮ್ ಬೇಕರಿ ಬಿಸ್ನೆಸ್ ಶುರು ಮಾಡಿ ತಿಂಗಳಿಗೆ 40,000 ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಅದ್ಭುತವಾಗಿ ಕೊಂಡಿದ್ದಾರೆ, ಕಾಣಿಸ್ಕೊಂಡಿದ್ದಾರೆ, ಅಷ್ಟು ಮುದ್ದಾಗಿ ಕಾಣಿಸ್ಕೊಂಡಿದ್ದಾರೆ. ಸೊ ಅದೊಂದು ಇಷ್ಟು ಏನೇನೋ ಕತೆ ನಡ್ಕೊಂಡ್ ಬರ್ತಿರತ್ತೆ. ಅಷ್ಟಲ್ಲಿ ಒಂದು ಸಾಂಗ್, ಫಸ್ಟ್ ಆಫ್ ಆಲ್ ಎರಡು ಸಾಂಗ್ ಇದೆ, ಫಸ್ಟ್ ಒಂದು ಕಾಲೇಜ್ ಯೂತ್ಫುಲ್ ಸಾಂಗ್, ಇನ್ನೊಂದು ಮೆಲ್ಲುಸಿರೆ ಸರಿಗಾನ. ಅದು ಜನನ ಸ್ವಲ್ಪ ರಿಲ್ಯಾಕ್ಸ್ ಮಾಡುತ್ತೆ, ಅದಾಗಿದ ತಕ್ಷಣ ಇನ್ನೊಂದು ಎಲಿವೇಶನ್ ಸಿಗುತ್ತೆ. ಸೊ ಇದು ಕೊನೆಯಲ್ಲಿ ಒಂದು ಪ್ಯಾಥೋ ಸಾಂಗ್ ಬರುತ್ತೆ, ಅದು ಮೆಲ್ಲು ಸಿರೆಗೆ ಕನೆಕ್ಟೆಡ್ ಒಂದು ಪ್ಯಾಥೋ ಸಾಂಗ್ ಬರುತ್ತೆ. ಸೊ ಅದು ಅದು ನನ್ನ ಹಾಟ್ ಫೇವ್ರೇಟ್ ಆಗೋಯ್ತು ಈಗ. ಸೊ ಅದು ಆ ಪ್ಯಾಥೋ ಸಾಂಗ್ ಅದು ಒಂದು ಬೇರೆ ಎಕ್ಸ್ಟ್ರೀಮ್ ಲೆವೆಲ್ ತಗೊಂಡೋಯ್ತು. ಐಶ್ವರ್ಯ ರಂಗರಾಜನ್ ಅವರು ಹಾಡಿದ್ದಾರೆ ಅಲ್ಲ, ಅವರ ವಾಯ್ಸೇ ಬೇಕು ಅನ್ಬಿಟ್ಟು ಅದು ತಗೊಂಡಿದ್ದೆ. ಐಶ್ವರ್ಯ ರಂಗರಾಜನ್ ನಾನು ಥ್ಯಾಂಕ್ಸ್ ಹೇಳ್ಬೇಕು, ಯಾಕಂದ್ರೆ ಆ ವಾಯ್ಸ್ ಅದಕ್ಕೆ ಆಡ್ ಆನ್ ಆಯ್ತು, ಆ ಕ್ಲೈಮ್ಯಾಕ್ಸ್ ನಾವು ಪರ್ಫಾರ್ಮ್ ಮಾಡಿದಕ್ಕೂ ಅದು ಇನ್ನೊಂದು ಎಲಿವೇಟ್. ಅದು ಆಕ್ಚುಲಿ ಆ ಸೌಂಡ್ ಸಿಸ್ಟಮ್ ಅಲ್ಲಿ ಕೇಳೋದ್ ಮಜಾನೇ ಬೇರೆ, ಸೈಲೆಂಟ್ ಆಗಿರುತ್ತೆ, ಎಲ್ರು ಕೂಡ ಅದ ಎಂಜಾಯ್ ಮಾಡಿದ್ದಾರೆ. ದಿಯಾ ಖುಷಿ ಅವ್ರ ಜೊತೆ ಹಾಡ್ ಆಡ್ಸಣ್ವಾ? ಆಕ್ಚುಲಿ ನನ್ಕಿಂತ ಅವ್ರು ಒಳ್ಳೆ ಸಿಂಗರ್. ಇಲ್ಲ ಇಲ್ಲ, ಇಬ್ರು ಆಡಿ ಸಿನಿಮಾದು ಆಗುತ್ತೆ ಅಥವಾ ಸಿನಿಮಾದ ಬೇಡ ಮೇಡಮ್, ಅದು ಐಶ್ವರ್ಯ ಅವ್ರು ಹಾಡಿದ್ರೆ. ಯಾಕಂದ್ರೆ ನಾವು ಅಂತ ಒಳ್ಳೆ ಸಿಂಗರ್ಸ್ ಅಲ್ಲ, ನಾವೆಲ್ಲ ಸ್ಟೇಜ್ ಸಿಂಗರ್ಸ್, ಮೈಕ್ ಕೊಟ್ಟಿದ ತಕ್ಷಣ ಹಾಡಿಲ್ಲ. ವಾಯ್ಸ್ ಇಬ್ರದು ಕೂಡ ಅಷ್ಟೇ ಚೆನ್ನಾಗಿದೆ. ಒಂದು ಮುತ್ತಿನ ಕಥೆ ಹೇಳೋಣ, ಪುನೀತ್ ರಾಜ್ಕುಮಾರ್ ಸರ್ಗೆ ಇದು ಡೆಡಿಕೇಟ್ ಮಾಡಿ. ನಾವು ಎಲ್ಲೇ ಆಲ್ಮೋಸ್ಟ್ ನಾವು ಒಂದು 25 to 30 ಕಾಲೇಜಸ್ ಅಥವಾ ಸ್ಕೂಲ್ಸ್ ಫೆಸ್ಟ್ಗಳಿಗೆ ಹೋಗಿದ್ದೇವೆ, ಎಲ್ಲಿ ಹೋದ್ರು ವಿ ವಿಲ್ ಸ್ಟಾರ್ಟ್ ಅಪ್ ವಿತ್ ದಿಸ್ ಸಾಂಗ್. ಎಸ್, ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜ ನಂಗೆ ನೀನು ಬಂದೆ, ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆಯೊಮ್ಮೆ ಉಳಿಯುವುದು ಕೊನೆಗೆ, ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ ಈ ರಾಜನು ಒಬ್ಬ, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯಬಾಗದು, ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಸೂಪರ್. ಏನು ಖರ್ಚು ಮಾಡದೆ ಅವ್ರ ಅಡುಗೆ ಮನೆಯಿಂದನೇ ಹೋಮ್ ಬೇಕರಿ ಬಿಸ್ನೆಸ್ ಶುರು ಮಾಡಿ ತಿಂಗಳಿಗೆ 40,000 ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.